ಪ್ರಕಾಶ್ ಹುಕ್ಕೇರಿಗೆ ಭರ್ಜರಿ ಗೆಲುವು ಅದ್ದೂರಿಯಾಗಿ ವಿಜಯೋತ್ಸವ ಆಚರಿಸಿದ ಚಿಕ್ಕೋಡಿ ಕಾಂಗ್ರೆಸ್ ಕಾರ್ಯಕರ್ತರು ವಾಯುವಿ ಶಿಕ್ಷಕರ ಮತಕ್ಷೇತ್ರದಿಂದ ಜೂನ್ 13 ರಂದು ನಡೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಭರ್ಜರಿ ಗೆಲುವು ಸಾಧಿಸಿದ್ದು ಇದರಿಂದ ಚಿಕ್ಕೋಡಿ ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅದ್ದೂರಿಯಾಗಿ ವಿಜಯೋತ್ಸವ ಆಚರಿಸಿದರು 100 ಕ್ಕೂ ಹೆಚ್ಚು ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು ನಗರದ ಪ್ರವಾಸಿ ಮಂದಿರದಿಂದ ಬ್ಯಾಂಡ್ ಬಾಜೆ ಮೂಲಕ ಮೆರವಣಿಗೆ ನಡೆಸಿ ಬಸವ ವೃತ್ತದಲ್ಲಿ ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಗೂ ಪ್ರಕಾಶ್ ಹುಕ್ಕೇರಿ ಪರವಾಗಿ ಘೋಷಣೆ ಕೂಗಿದರು ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ ಮುಖಂಡರಾದ ಪ್ರಭಾಕರ್ ಕೋರೆ ಪುರಸಭೆ ಸದಸ್ಯರಾದ ರಾಮಾ ಮಾನೆ ಶಾಬೀರ್ ಜಮಾದಾರ್ ಅನಿಲ್ ಮಾನೆ ಇರ್ಫಾನ್ ಬೇಪಾರಿ ಮುದ್ದಸರ್ ಜಮಾದಾರ್ ಗುಲಾಬ್ ಬಾಗ್ವಾನ್ ಬಾಬು ಸಮತ ಶೆಟ್ಟಿ ಶೀತಲ್ ಮುಂಡೆ ವಿನೋದ್ ಮಾಳ್ಗೆ ಫಿರೋಜ್ ಕಲಾವಂತ್ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ ನೆಚ್ಚಿನ ನಾಯಕ ಪ್ರಕಾಶನ ಹುಕ್ಕೇರಿ ಅವರು ವಿಜೃಂಭಣೆಯಿಂದ ಸೇರಿಕೊಳಿಸಿದ್ದು ಸಮ್ಮೇಳನದಲ್ಲಿ 40 ವರ್ಷದಿಂದ ಅವರು ರಾಜಕೀಯ ಸಕ್ರಿಯ ಭಾಗವಾಗಿ ಒಂದು ಹಳ್ಳಿಯಿಂದ ದಿಲ್ಲಿವರೆಗೆ ಗ್ರಾಮ ಪಂಚಾಯತ್ ಚೇರ್ಮನ್ ಆಗಿ ಜಿಲ್ಲಾ ಪರಿಷತ್ ಸದಸ್ಯರಾಗಿ ಎಮ್ ಎಲ್ ಸಿ ಆಗಿ ಬಿಜೆಪಿ ನಾಯಕ ವಯಸ್ಸಿನ ಬಗ್ಗೆ ಏನ ಯಾತ್ರ ಹಳೆಯದಾಗಿತ್ತು ಇದಾಗಿತ್ತು ಅಂತ ಮಾತಾಡಿದ್ರು ಅದಕ್ಕೆ ಸಂಬಂಧಪಟ್ಟಿಲ್ಲ ನೀವು ಮಾಡ್ಕೊಂಡು ವಯಸ್ಸು ಸಂಬಂಧಪಟ್ಟು ರಾಜಕಾರಣ ಮಾಡ್ಕೊಂಡು ಕರ್ನಾಟಕ ನೀವು ಮಾಡ್ಕೊಂಡು ವಯಸ್ಸು ಸಂಬಂಧಪಟ್ಟು ರಾಜಕಾರಣ ಯಾರು ಕೆಲಸ ಮಾಡ್ತಾರೆ ಯಾರಿಗೆ ದೇಶ ಬದಲು ಗೊತ್ತೈತಿ ಯಾರು ದೇಶದ ಇತಿಹಾಸ ಗೊತ್ತೈತಿ ಯಾರಿಗೆ ದೇಶ ಬದಲು ಅಭಿಮಾನ ಐತಿ ಜನ ಜನ ಯಾರನ್ನ ಆಯ್ಕೆ ಮಾಡ್ತಾರೆ ಅದು ವಯಸ್ಸಾಗಲಿ ಅಥವಾ ಜಾತಿ ಧರ್ಮ ಆಗಲಿ ಯಾವ ಸಂಬಂಧ ಇವರು ಇವತ್ತು ವಯಸ್ಸು ಹೇಳ್ತಾರೋ ನಾಳೆ ಜಾತಿ ಹೇಳ್ತಾರೋ ನಾಳೆ ಧರ್ಮದ ಬದಲು ಹೇಳ್ತಾರೆ ಇಂಥ ಮಾತುಗಳಲ್ಲಿ ಏನು ಕಂಪಾಚಾರ ಬಿಜೆಪಿ ನಾಯಕರು ಮಾತನ್ನು ಬಂದ್ ಮಾಡಬೇಕು ಅವ್ರು ನೋಡ್ರಿ ನೀವು ಯಾವತ್ತೂ ಅವರಲ್ಲಿ ಮಾತಿನ ಬದಲು ಹಿಡ್ತಾ ಇಲ್ಲ ಅವ್ರಿಗೆ ಯಾರು ಏನು ಮಾತಾಡ್ತಾರೋ ಏನೇನು ಮಾತಾಡ್ತಾರೋ ಒಟ್ಟ ಕಲ್ಪನೆ ಇಲ್ಲ ಅವ್ರಿಗೆ ಒಬ್ರು ಯಾರು ನಾನು ಮಾಡ್ಬೇಕಂತ ಹೇಳ್ತಾರೆ ಒಬ್ರು ಯಾವ ವಯಸ್ಸಾಗಿದೆ ನಾನು ಮಾಡ್ತೀನಿ ಇವ್ರು ಎಲ್ಲರೂ ಎಲ್ಲರೂ ಯಾರು ಕೂಡ ಜನಪ್ರತಿನಿಧಿ ಜನರ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅಂಥವ್ರು ಜನ ಆಗ್ತಾರೆ ಅಲ್ಲಿ ಯಾರೂ ಅದು ಕೊಡಂಗಿಲ್ಲ ಜನಪ್ರತಿನಿಧಿ ಕಾಳಜಿ ಇರೋರನ್ನ ಜನಪ್ರತಿನಿಧಿ ಯಾರಿಗೆ ಕೆಲಸ ಮಾಡ್ತಾರೋ ಅವ್ರನ್ನ ಆರಿಸ್ಕೊಳ್ತಾರೆ ಜನ ಇಲ್ಲಿ ಯಾರು ಯಾರು ನಾವು ಹೇಳ್ತೀನಿ ನಾವು ಪತ್ತೆ ಕೊಡ್ತಾರೆ ಯಾರು ಪ್ರತಿನಿಧಿಗಳು ಆಗ ಬರಂಗಿಲ್ಲ ಜನ ಯಾರಿಗೆ ಹುಟ್ಟಕ್ಕೆ ಶಿಕ್ಷಕ ಕ್ಷೇತ್ರಕ್ಕೆ ಯಾಕಂದ್ರೆ ಶಿಕ್ಷಕ ಎಲ್ಲ ಕ್ಷೇತ್ರದ ಕೆಲಸ ಮಾಡಿದ್ರು ಅನೇಕ ನೀರಾವರಿ ಯೋಜನೆಗಳು ಮಾಡಿರು ರಸ್ತೆಗಳು ಮಾಡಿರು ಅನೇಕ ಸುಧಾರ ಕ್ಷೇತ್ರದಲ್ಲಿ ಏನು ಬೇಕಾಗಿತ್ತು ಸದಲಗಾ ಚಿಕ್ಕೋಡಿ ಮತ್ತು ಕ್ಷೇತ್ರದಲ್ಲಿ ಅಥವಾ ಕ್ಷೇತ್ರದಲ್ಲಿ ಏನು ಕೆಲಸ ಅದನ್ನೆಲ್ಲ ಮಾಡಿದ್ರು ರಾಜಕೀಯ ಶಾಸನ ವಿಚಾರಕ್ಕೂ ಕೆಲವೊಂದು ಜನ ತಿರಸ್ಕಾರ ಮಾಡಿದ್ರು ತಿರಸ್ಕಾರ ಮಾಡಿದ್ರು ನಿಂತ್ರ ಅವರ ಯಾರಿಗಾರು ಜನ ನಾವು ತಿರಸ್ಕಾರ ಮಾಡಿದ್ರೆ ಜನ ನಾವು ಅವ್ರೇನು ತೀರ್ಮಾನ ಕೊಡೋರು ಕೊಡಬೇಕಾಗ್ತದೆ ತಿಳಿಬಾರ್ಬೇಕಾಗ್ತದೆ ಅವರು ಕೂಡ ನಾವು ಕೂಡ ಇವತ್ತು ಅದೇ ಕ್ಷೇತ್ರದಲ್ಲಿ ಮತ್ತೆ ಜನ ಅವ್ರನ್ನ ಆಯ್ಕೆ ಮಾಡಬೇಕು ಕೆಲಸ ಮಾಡಿದ್ರು
ಬೆಳಗಾವಿ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗಲಕೋಟ್ ಅವರ ಬಿಜಾಪುರ ಎಲ್ಲ ಶಿಕ್ಷಕರಿಗೆ ಅಭಿನಂದನೆ ಹೇಳ್ತಾ ಇವರ ಇವರೇ ಕಾರಣ ಇವತ್ತು ನಮಗೆಲ್ಲರೂ ಖುಷಿ ಬರಕ್ಕೆ ಆಮೇಲೆ ಪ್ರಕಾಶನ ಆರ್ಷ ಬಂದದ ಆರ್ಷ ಬರಕ್ಕ ಯಾರ್ಯಾರು ಪ್ರಯತ್ನ ಮಾಡಿದರು ಸಾಕಷ್ಟು ಭಾಗ ದುರ್ದಾರು ಅವರಿಗೆ ಅಭಿನಂದನೆ ಹೇಳ್ತಾ ನಮಗೆಲ್ಲರಿಗೂ ಅಂದ್ರೆ ಅಂದರೆ ಖುಷಿ ಕೂಡಿದ್ವಿ ಇಡೀ ಎಮ್ ಎಲ್ ಎ ಸೇರಿದಂಥವ ಎಲ್ಲ ಖುಷಿದಾಗ ಇವತ್ತು ಮುನಿಗಿದೆವು ಆಮೇಲೆ ಮಾವಿರಣ್ಣ ಮೂರ್ತಿ ಹೇಳಿದಂಗ ಯಾರ್ಯಾರು ಇಲೆಕ್ಷನ್ದಾಗ ಅಪೋಸ್ ಮಾತಾಡ್ರು ಅವ್ರಿಗೂ ಕೂಡ ಅಭಿನಂದನೆ ಈ ಸಂದರ್ಭದಲ್ಲಿ ಯಾಕಂದ್ರೆ ಅವ್ರು ಆ ಟೈಪ್ ಮಾತಾಡ್ಲಾಗ್ದಿರಂದ್ರೆ ನಮ್ಗೆ ಎಷ್ಟು ಓಟ್ ಇನ್ನೊಬ್ಬರಿಗೆ ಕಡಿಮೆ ಬೀಳ್ತದೋ ನನ್ನ ಅನಿಸಿಕೆ ಯಾರು ಹಾಕುಲ್ದ ಮಂದಿ ಕೂಡ ಅವ್ರ ಮಾತು ಕೇಳಿ ಹಾಕಿದಾರೆ ಆಮೇಲೆ ಎಲ್ಲ ಟೀಚರ್ಗಳು ಅವ್ರ ಮಾತೆಲ್ಲ ಕೇಳಿದಾರೆ ಮಾತು ಕೇಳಿ ಎಲ್ಲ ಬುದ್ಧಿವಂತರ ಟೀಚರ್ ಏನಿದ್ದಾರೆ ಎಲ್ಲರೂ ಎಲ್ಲ ಮಾತು ಕೇಳಿ ಯಾರು ಕೆಲಸ ಮಾಡ್ತಾರೋ ಯಾರು ಕೆಲಸ ಮಾಡಿಲ್ಲ ಯಾರು ಜನಪರ ಇದ್ದಾರೋ ಯಾರು ವೈಟ್ ಇದ್ದಾರೋ ನೋಡಿ ವೋಟಿಂಗ್ ಮಾಡಿ ಇವತ್ತಿನ ದಿವಸ ನಮ್ಗೆ ಎಲ್ಲರಿಗೂ ಅಂದ್ರೆ ಒಂದು ದೀಪಾವಳಿ ಹಬ್ಬ ಥರ ಆಗೈತಿ ಆಮೇಲೆ ಪ್ರಕಾಶನ ಕೆಲಸ ನಮ್ಮ ಶಿಕ್ಷಕರಿಗೆ ಅಗದಿ ಹೃದಯಪೂರ್ವಕ ಧನ್ಯವಾದಗಳು ಯಾಕಂದ್ರೆ ಅವರು ಟೀಚರ್ ಸಹಕಾರ ಮಾಡಿದ್ರು ನಾವು ಎಲ್ಲಿ ಹೋದಾಗ ನಾವು ಸೌಕರ್ ಬಗ್ಗೆ ಇವರು ಆರೋಪ ಪ್ರತ್ಯಾರೋಪ ವಿರುದ್ಧ ಅವ್ರು ಮಾಡಿದ್ರು ಅವ್ರು ಏನು ಕೇಳಿಲ್ಲ ಏನು ಅಭಿವೃದ್ಧಿಗೆ ಹರಿಕಾರ ಏನಾದಾರು ಪ್ರಕಾಶನ ಹೊಕ್ಕಿರಿ ಅವ್ರಿಗೆ ನೋಡಿ ಅಲ್ಲಿ ಹೋದ ತಕ್ಷಣ ನಮ್ಗೆ ಪೈಲಾನು ಗೊತ್ತಿದ್ರಿ ಇವ್ರು ಎಷ್ಟು ಮಾಡಿದ್ರೆ ಒಂದು ಕೆಲಸ ಮಾಡವ ವಿಕಾಸ ರತ್ನ ಅಂತ ಅವ್ರು ಒಂದು ಛಾಪೆಯನ್ನು ಬಿದ್ದಿತ್ತು ಆ ಇಶ್ಯೂ ಬಿಡಿ ನಮ್ಮ ಮಂದಿನ ಹೇಳ್ತಿರಲ್ಲಿ ಬಿಜಾಪುರ ಜಿಲ್ಲೆಗೆ ನಾವು ಹೋಗ್ತಿದ್ದು ಅವಾಗ ಪ್ರಕಾಶ್ ಹುಕ್ಕಿರೋ ಕಡೆ ಬಂದ್ರೆ ಪಾಪ ನಾವು ಸಹಾಯ ಕೇಳ್ತೀವಿ ಇಲ್ಲಿ ಪೇಪರ್ನಾಗೂ ಬರ್ತೀವಿ ಸುದ್ದಿಯಾಗೂ ನೋಡ್ತೀವಿ ಹಾಗಂತ ಅವ್ರಂಥವ್ರು ಅಭಿವೃದ್ಧಿ ಮಾಡೋರು ಯಾರಿಲ್ಲ ಮತ್ತು ನೀವು ಇಲ್ಲ ನಮ್ಗೆ ಹೇಳಕ್ಕೂ ಬರೋದ್ರೆ ನಾವು ಬಿಂದಾಸ್ ಹೋಗಿ ಅವ್ರಿಗೆ ಮತ ಹಾಕ್ತೀವಿ ಅಂತ ಮಂದಿ ಹೇಳ್ತೀರಿ ಅದು ಆ ಹೆಂಗೆ ಹೇಳ್ಯಾರಪ್ಪ ಇವರು ಶಿಕ್ಷಕರು ಆ ಟೈಪ್ ಮಾಡಿದಾರು ಅವ್ರದ್ದು ಅಗದಿ ನಮ್ಮ ಗಣೇಶನ್ನ ನಮ್ಮ ಸೌಕಾರ ಅವ್ರು ನಾವು ನಮ್ಮ ತಂದೆ ಎಲ್ಲ ತಂದೆ ಅವ್ರಿಗೆ ಎಲ್ಲರಿಗೆ ಅಭಿನಂದನೆ ಹೇಳಿ ಅದಂತ ಎಲ್ಲ ಕಾರ್ಯಕರ್ತರಿಗೆ ಕಾಂಗ್ರೆಸ್ ನಾಯಕರಿಗೆ ಎಲ್ಲರಿಗೂ ಅಭಿನಂದನೆಗಳು ಪ್ರಕಾಶ್ ಹುಕ್ಕೇರಿಯವರು ಆಶೆ ಬರಕ್ಕೆ ಕಾರಣ ಏನಂದ್ರೆ ಅವರು ಅಭಿವೃದ್ಧಿ ಕೆಲಸಗಳು ಯಾರು ದುನಿಯಾದ ಏನು ಬೇಕಾದ್ರೂ ಮಾತಾಡಲಿ ಅವರ ವಿರುದ್ಧ ಅದೇನು ತಪ್ಪೈತಿ ಅವರು ಆ ರೀತಿ ಅಲ್ಲ ಅವ್ರ ಅನ್ನ ಹೆಂಡ ಅದಂತ ಎಲ್ಲ ಎಬ್ಸಿದರು ಅದೆಲ್ಲ ಸುಳ್ಳೈತಿ ಪ್ರಕಾಶನ ಹುಕ್ಕೇರಿಯವರ ಅಭಿವೃದ್ಧಿ ಕೆಲಸಗಳು ನೋಡಿ ನಾವು ಬಿಜಾಪುರ ಜಿಲ್ಲೆದಾಗ ಇದ್ದೀರಿ ಬಿಜಾಪುರ ಜಿಲ್ಲೆದಾಗ ಶಿಕ್ಷಕರ ಸ್ವತಃ ಹೇಳ್ತಿದ್ರು ನಮಗೆ ಪರಿವರ್ತನೆ ಬೇಕಾಗಿತ್ತು ಮತ್ತು ಇಂಥ ಕ್ಯಾಂಡಿಡೇಟ್ ಬೇಕಾಗಿತ್ತು ನಾವು ಚಿಕ್ಕಬಳ್ಳಿ ಬೆಳಗಾವಿ ಡಿಸ್ಟಿಕ್ದಾಗ ಅವ್ರು ಭೀಮ್ಸೋದು ಮಾಡಿದ್ದ ಕೇಂದ್ರೀಯ ವಿದ್ಯಾಲಯಗಳು ಮಾಡಿದ್ದ ಅದೆಲ್ಲ ನೋಡಿದ್ದೀವಿ ಅವರ ಅಭಿವೃದ್ಧಿ ಅಧಿಕಾರದಾರರು ಆ ರೀತಿ ಅಂತ ನಮ್ಮ ಶಿಕ್ಷಕರಿಗೆ ಇದನ್ನು ಬೇಕು ಅಂತ ಅವರ ಆಸೆ ಇತ್ತು ಅವರು ಅದನ್ನು ಮಾಡಿ ತೋರಿಸಿದರು ಮತ್ತು ಎಲ್ಲೂ ನಾವು ಪ್ರಚಾರಕ್ಕೆ ಹೋದ್ರೂ ಒಂದೇ ಸಂಸ್ಥೆ ಅಂದ್ರೆ ಬಿಜೆಪಿಯವರ ಸಂಸ್ಥೆ ಇದ್ರೆ ಬಿ ಅಲ್ಲಿ ನಮಗೆ ಅಗದಿ ಇದನ್ನು ರೆಸ್ಪೆಕ್ಟ್ ಕೊಟ್ಟ ಬರ್ರಿ ಚಾ ಕುಡೀರಿ ಅದು ಇದು ಮಾಡಿ ನಮಗೆ ಭಾಳ ರೆಸ್ಪೆಕ್ಟ್ ಕೊಟ್ಟರು ಅವಾಗ ನಮ್ಗೆ ಗೊತ್ತಾಗಿತ್ತು ಸಾವುಕಾರ ಆರಿಸಿ ಬಂದಿದ್ದು ಖಚಿತ ಐತಿ ಮತ್ತೆಲ್ಲ ನಾಯಕರು ಆ ರೀತಿ ದುಡಿದರು ಮತ್ತು ಇಷ್ಟೆಲ್ಲ ಒತ್ತಡ ಇದ್ರು ಶಿಕ್ಷಕರು ಒಂದು ಒಳ್ಳೆಯ ಮತದಾನ ಮಾಡಿದರು ಎಲ್ಲರೂ ಮತ್ತು ಮತ್ತೆ ಪ್ರಶಸ್ತಿಯನ್ನು ಹಾಕಿದರು ಹಾಗೂ ಇವತ್ತಿನ ದಿವಸ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ನೀವು ಬೇಕಾದ್ರೆ ಮಾಧ್ಯಮದವ್ರು ಯಾರು ಬೇಕಾದ್ರೆ ಕೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ ಸಚಿವರು ಬಂದೇ ಇಲ್ಲ ಬೆಳಗಾವಿ ಜಿಲ್ಲಾದ ಒಂದು ಮೀಟಿಂಗ್ ಇಲ್ಲ ಚಿಕ್ಕಬಳ್ಳಿಗೂ ಬಂದಿಲ್ಲ ಯಾವ ತಾಲೂಕು ಯಾವ ಹಳ್ಳಿಗೆ ಚಚ್ಚಿಲ್ಲ ಅವ್ರ ವಯಸ್ಸು ಬಗ್ಗೆ ನಮ್ಮ ಸಾಕರ್ ವಯಸ್ಸು ಬಗ್ಗೆ ಮಾತಾಡೋದು ಇದು ಎಷ್ಟು ಸರಿ ನಾವು ವಯಸ್ಸಾಗಿದ್ದ ಯಾಕೆ ಸಚಿವರು ಸ್ಥಾನ ತೊಗೊಂಡ್ರೆ ಜಿಲ್ಲಾ ಉಸ್ತುವಾರಿ ಇಷ್ಟೆಲ್ಲ ಬೆಳಗಾವಿ ದೊಡ್ಡ ಜಿಲ್ಲೆಯನ್ನು ಯಾಕೆ ಜವಾಬ್ದಾರಿ ತೊಗೊಂಡಾರಂತೆನ್ನ ರಾಜೀನಾಮೆ ಕೊಟ್ಟು ಹೋಗ್ಬೇಕವ್ರು ಮತ್ತು ಕೋವಿಡ್ದಾಗ ಒಬ್ಬರಿಗೂ ಯಾರು ಸಹಾಯ ಮಾಡಿಲ್ಲ ಆಕ್ಸಿಜನ್ ನಮ್ಮಲ್ಲಿ ಎಣ್ಣೆ ಸೆಕೆಂಡ್ರಿದಾಗ ಇಷ್ಟು ಕಡಿಮೆ ಬಿದ್ದಿತ್ತು ಅಷ್ಟು ನಮ್ಮ ಸಾಕಾರ ಅಷ್ಟು ವಯಸ್ಸಿದ್ರು ಎಲ್ಲ ಹಾಸ್ಪಿಟಲ್ಗೆ ಅಡ್ಡಾಡಿದ್ದಾರೆ ಆಕ್ಸಿಜನ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಜನರೇಟರ್ ಇಲ್ಲಾಗಿದ್ದು ಒಂದೊಂದು ಹಾಸ್ಪಿಟಲ್ದ ಜನರೇಟರ್ ಮಾಡಿದ್ದಾರೆ ಇದು ಯಾರು ಮಾಡಬೇಕು ಸರ್ಕಾರ ಯಾರದೈತಿ ಅವ್ರ ಜಿಲ್ಲಾ ಸಚಿವರು ಯಾರು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಅವ್ರು ಮಾಡಬೇಕಿದೆ ಇದು ಅವ್ರದೇ ಸರ್ಕಾರ ಇದ್ದ ಒಂದು ಹಾಸ್ಪಿಟಲ್ ಸರಿಯಾಗಿ ವ್ಯವಸ್ಥೆ ಇಲ್ಲಾಗಿತ್ತು ಎಷ್ಟೋ ಜನರು ಪ್ರಾಣ ಕಳ್ಕೊಂಡಾರ ರಾಜ್ಯದಾಗ ಮತ್ತು ಇದು ವ್ಯಾಕ್ಸಿನ್ ಬಗ್ಗೆ ಅದು ಇಂಜೆಕ್ಷನ್ದ ಕೊರತೆ ಇತ್ತು ಯಾವ ಮೆಡಿಕಲ್ದ ಇಂಜೆಕ್ಷನ್ ಸಿಗ್ತಲ್ಲಾಗಿತ್ತು ಯಾವುದೋ ಕೋವಿಡ್ ಆದವ್ರಿಗೆ ಅದ ಅದು ಬ್ಲ್ಯಾಕ್ಲಿ ಎಲ್ಲರೂ ಮಾಡ್ತಾ ಇದ್ರು 40,000 50,000 ಹಿಂಗೆ ಹಿಂಗೆ ಯಾವಪ್ಪ ಬಡವ್ರ ಜನ ಎಲ್ಲಿ ಬೇಕಂತವ್ರು ಹಿಂಗಾಗಿ ಒಬ್ಬರು ಪ್ರಾಣ ಬಿಟ್ಟರು ಒಂದು ಹಣದಿಂದ ಖರ್ಚದಿಂದ ಅವ್ರು ಏನು ಮಾಡಿದ್ರು ಇಂಜೆಕ್ಷನ್ ತರಿಸಿ ಮತ್ತು ಇಂಜೆಕ್ಷನ್ ತರಿಸಿ ಆ ಇಂಜೆಕ್ಷನ್ 40,000 ಬ್ಲ್ಯಾಕ್ಲಿ ಏನು ಇಂಜೆಕ್ಷನ್ ಮಾಡತ್ತಿರು ಆ ಇಂಜೆಕ್ಷನ್ ಸ್ವಂತ ರಕ್ಕಲೆ ಫ್ರೀದಾಗಿ ಯಾರ್ಯಾರಿಗೆ ಹೆಲ್ಪ್ ಬೇಕೋ ಅವ್ರಿಗೆ ಮಾಡಿರು ಅನ್ನ ಪುರುಷರ ಕಂಡೀಷನ್ ವತಿಯಿಂದ ಅವರು ಮಾಡಿರು ಆಮೇಲೆ ಎಷ್ಟು ಜನ ಪ್ರಾಣ ಉಳಿತಿದ್ರಲ್ಲಿ ಮತ್ತು ವ್ಯಾಕ್ಸಿನ್
ವ್ಯಾಕ್ಸಿನ್ ಕೊರತೆನೂ ಸ್ಟಾರ್ಟ್ ಆಗಿತ್ತು. ಇವರು 800 ಇವರು ಏನಂದ್ರು ವ್ಯಾಕ್ಸಿನ್ ಬಂದು ಸ್ಟಾರ್ಟಿಂಗ್ ಏನಂದ್ರು ನಾವು 800 ರೂಪಾಯಿ ಒಂದು ವ್ಯಾಕ್ಸಿನ್ ಮಾರ ಬೆಂಗಳೂರದಾಗ ಮಾರಾಕತ್ತರು. ಎಲ್ಲರೂ ಸ್ವಲ್ಪ ನಮ್ಮ ಯುವ ಪಕ್ಷದ ಸಿದ್ದರಾಮ ಸಾಹೇಬ್ರು ಅವರು ತಕರಾರು ಮಾಡಾಕ ಇವ್ರು ಫ್ರೀ ಕೊಡಾಕತ್ತರು. ಆ ನಂತರ ನಮ್ಮ ಪ್ರಕಾಶ್ ಶಿಖರ್ ಸಾಹೇಬ್ ಕೊರತೆ ಇದ್ದಾಗ ಇವತ್ತು ಕೇಂದ್ರದಾಗ ಪರಿಚಯ ಮಾಡಿ ಒಂದು ವ್ಯಾಕ್ಸಿನ್ ಟೋಟಲ್ 10,000 ಮೇಲೆ ಮೇಲ್ಪಟ್ಟ ವ್ಯಾಕ್ಸಿನ್ 800 ರೂಪಾಯಿ ಇದು ದರ ಇದು ಮಾಡಿ ಒಂದೊಂದೆಲ್ಲರಿಗೆ ವ್ಯಾಕ್ಸಿನ್ ಕೊಡೋ ವ್ಯವಸ್ಥೆ ಮಾಡಿದ್ರು. ಎಷ್ಟೋ ಜನ ಪ್ರಾಣ ಇದ್ರೆ ಉಳಿತು. ಇದನ್ನೆಲ್ಲ ಮಾತಾಡಿದವರು ಸಚಿವರು ಮೊದಲು ಯಾವಾಗ ಮೀಟಿಂಗ್ ತೊಗೊಂಡ್ರೆ ಹೇಳಿ ಇಲ್ಲಿ ಯಾರು ಕೇಳರು ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು ಬರುತ್ತೆ ಯಾರು ಗೊತ್ತಿಲ್ಲ. ಸಚಿವರು ಒಂದು ಮೀಟಿಂಗ್ ಇಲ್ಲ. ಅದಕ್ಕೆ ರಾಜೀನಾಮೆ ಹೋಗಿಲ್ಲ ಅಂತ ಹೇಳ್ತೇನೆ ನಾನು. ಈ ಸರ್ಕಾರ 40% ಕಮಿಷನ್ ಸರ್ಕಾರ ಮತ್ತೆ ಈ ಜನ ಇದಕ್ಕೆ ಇದು ಉತ್ತರ ಕೊಟ್ಟರೆ ಇದ್ರು ನೋಡಿ ನಾಚಿಲ್ಲ ಅಂತ ಹೇಳ್ತೇನೆ ನಾನು.